ನಮಸ್ಕಾರ ಎಲ್ಲರಿಗೂ. ತಮಗೆ ಗೊತ್ತಿದೆ, ಟಿ ವಿ ಮಾಧ್ಯಮಗಳಲ್ಲಿ ಎಲ್ಲ ಪತ್ರಿಕಾ ಇದರಲ್ಲಿ ತಾವು ನೋಡಿದ್ದೀರಾ, ಹಕ್ಕಿ ಜ್ವರದ ಜನರು ಕೂಡ ಭಾಳ ಆತಂಕಗೊಂಡಿದ್ದಾರೆ. ಕರೋನಾ ಹೋಯಿತು, ಮತ್ತೆ ಹಕ್ಕಿ ಜ್ವರ ಬಂದು ವ್ಯಾಪಿಸಿ ನಮ್ಮ ಆರೋಗ್ಯ ಎಲ್ಲ ಹಾಳಾಗ್ತದೋ ಅನ್ನೋದ್ರ ಬಗ್ಗೆ ಭಾಳ ಆತಂಕಗೊಂಡಿದ್ದಾರೆ. ಯಾರೂ ಕೂಡ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಕಾರಣ ಹಕ್ಕಿ ಜ್ವರ ಅಂದರೆ ಏನು ಅಂತ ಮೊದಲು ನಾವು ತಿಳ್ಕೊಳ್ಳೋಣ. ಹಕ್ಕಿ ಜ್ವರ ಅಂತಂದರೆ ಸಾಮಾನ್ಯವಾಗಿ ಒಂದು ಇನ್ಫ್ಲೂಯೆನ್ಸಾ ವೈರಸ್ಸಿಂದ ಬರೋಂಥ ಕಾಯಿಲೆ. ಬರ್ಡ್ಸಲ್ಲಿ ಸಾಮಾನ್ಯವಾಗಿ ಇದನ್ನು ನೋಡ್ಬೋದು. ಈ ಬರ್ಡ್ಸಲ್ಲಿ ಯಾವ ಡಿಸೀಸಿಂದ ವೈರಸ್ಸಿಂದ ಬರುತ್ತೆ ಅಂತಂದರೆ ಏವಿಯನ್ ಇನ್ಫ್ಲೂಯೆನ್ಸಾ ಟೈಪ್ ಎ ವೈರಸ್ಸಿಂದ ಬರೋಂಥ ರೋಗ. ಅದು 4 ಪ್ರಭೇದಗಳಿದ್ದಾವೆ, ABCD ಅಂತ. ಎ ಅನ್ನೋ ವೈರಸ್ ಇದೆಯಲ್ಲ, ಅತ್ಯಂತ ಮಾರಕವಾದಂತಹ ಒಂದು ವೈರಸ್ಸು. ಇದು ಸಾಮಾನ್ಯವಾಗಿ ಬರ್ಡ್ಸಲ್ಲೇ ಹೆಚ್ಚಾಗಿ ಬರುತ್ತೆ. ಬರ್ಡ್ಸ್ ಇದು ಆರ್ಥೋಮಿಕ್ಸೋವೈರಿಡೆ ಎಂಬ RNA ಗುಂಪಿಗೆ ಸೇರಿದಂಥ ಒಂದು ವೈರಸ್ಸು. ಅದರಿಂದ ಈ ರೋಗಗಳು ಬರ್ತವೆ. ಇದು ಎಲ್ಲಿ ಕೋಳಿಗಳಲ್ಲಿ ಯಾವ ಲಕ್ಷಣಗಳನ್ನು ತಾವು ಕಾಣ್ಬೋದು ಅಂತಂದರೆ, ಹೇಗೆ ಕಂಡುಹಿಡಿಬೋದು ಅಂತಂದರೆ, ರೋಗ ಲಕ್ಷಣಗಳು ಉಸಿರಾಟ ತೊಂದರೆ ಆಗ್ತದೆ, ಸ್ನೀಸಿಂಗ್ ಇರುತ್ತೆ, ಕೆಮ್ಮು ಇರುತ್ತೆ, ರೇಲ್ಸ್ ಇರುತ್ತೆ, ಕಂಜಂಕ್ಟಿವೈಟಿಸು, ಸಮ್ಟೈಮ್ಸ್ ಎನ್ಸೆಫಲೈಟಿಸು. ಮೊಟ್ಟೆ ಕೋಳಿಗಳಲ್ಲಾದರೆ ಎಗ್ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ, ಕ್ವಾಲಿಟಿ ಕಡಿಮೆ ಇರುತ್ತೆ, ಮತ್ತು ಸಮ್ಟೈಮ್ಸ್ ಮೊಟ್ಟೆಯಲ್ಲಿರುವಂಥ ಯೋಕಲ್ಲಿ ಬ್ಲಡ್ ರಕ್ತ ಕೂಡ ಕಾಣ್ಬೋದು ನಾವು. ಸಪೋಸ್ ಬಂದಂಥ ಕೋಳಿಗಳನ್ನ ಮರಣೋತ್ತರ ಪರೀಕ್ಷೆ ಮಾಡಿದ ಸಮಯದಲ್ಲಿ ಕರುಳಿನಲ್ಲಿ ಮತ್ತು ಒಂದು ಗಿಜರ್ಡ್ ಅಂತ ಇರುತ್ತೆ, ಅದರಲ್ಲಿ ರಕ್ತಸ್ರಾವ ಆಗಿರೋದನ್ನು ತಾವು ನೋಟಿಸ್ ಮಾಡ್ಬೋದು. ಊಟ ಮೇವನ್ನು ತಿನ್ನೋದು ಕಡಿಮೆ ಮಾಡ್ತೇವೆ, ಮತ್ತು ಹಾಗಾಗಿ ಡಿಪ್ರೆಷನ್ಸಲ್ಲಿ ಕೂತಿರ್ತವೆ. ಆದರೆ ಈ ಬರ್ಡ್ಸನ್ನು ಈ ರೋಗ ಹೇಗೆ ಹರಡುತ್ತೆ ಅಂತಂದರೆ, ಸಾಮಾನ್ಯವಾಗಿ ವೈಲ್ಡ್ ಬರ್ಡ್ಸಿಂದ ಬರೋಂಥದ್ದು ಮತ್ತು ವಾಟರ್ ಫಾಲ್ಸಿಂದ ಬರೋಂಥದ್ದು. ವಾಟರ್ ಫಾಲ್ಸು ವೈಲ್ಡ್ ಬರ್ಡಿಂದ ಹೇಗೆ ಬರುತ್ತೆ? ನಾವು ಚಳಿಗಾಲದಲ್ಲಿ ಅವುಗಳು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಮೈಗ್ರೇಟ್ ಆಗ್ತಾ ಇರ್ತವೆ. ಮೈಗ್ರೇಟ್ ಆದಾಗ ಅವು ದೇ ವಿಲ್ ಕ್ಯಾರಿ ದ ವೈರಸ್. ಪರ್ಮನೆಂಟಾಗಿ ಆ ವೈರಸ್ಸು ಜಠರದಲ್ಲಿ ಮತ್ತು ಶ್ವಾಸಕೋಶದಲ್ಲಿ ಇರ್ತದೆ, ಹಾಗಾಗಿ ಇರ್ತದೆ. ಸೊ ಆ ವೈರಸ್ಸು ಈಗ ನಂಬೋದು ನಾಯಿ ಯಾರಿಗೂ ಕಚ್ತೇವೆ ಅಂದ್ಕೊಳ್ಳಿ, ನಾಯಿ ಹುಚ್ಚು ಬಂದಿರಲ್ಲ, ಬಟ್ ನಮಗೆ ಹುಚ್ಚು ಬರುತ್ತೆ. ಅವು ಕ್ಯಾರಿಯರ್ ಸ್ಟೇಜಲ್ಲಿ ಇರ್ತವೆ. ಹಾಗಂದರೆ ರೋಗವನ್ನು ಬರೆಸೋ ಶಕ್ತಿ ಆ ವೈರಸ್ಗೆ ಇರೋದಿಲ್ಲ. ನಾಯಿಯಲ್ಲಿ ಹುಚ್ಚನ್ನ ನಮಗೆ ಕಚ್ಚಿದ ನಂತರ ನಾವು ಸಸೆಪ್ಟಬಲ್ ಆಗ್ತೀವಿ, ನಾವಿಗೆ ಬರುತ್ತೆ. ಹಾಗೆ ವೈಲ್ಡ್ ಬರ್ಡ್ಸಲ್ಲಿ ಪರ್ಮನೆಂಟಾಗಿ ವೈರಸ್ ಅಲ್ಲೇ ಇರ್ತದೆ. ಆದರೆ ಇಲ್ಲಿ ಬಂದಾಗ ಡ್ರಾಪಿಂಗ್ಸ್ ಮುಖಾಂತರ ಫಿಕಲ್ ಮೆಟೀರಿಯಲ್ಲು ನಮ್ಮ ಡೊಮೆಸ್ಟಿಕ್ ಬರ್ಡ್ಸ್ಗೆ, ಪೆಟ್ ಬರ್ಡ್ಸ್ಗೆ, ಚಿಕನ್ಸ್ಗೆ, ಫೆಸೆಂಟ್ಸ್ಗೆ, ಗಿನಿ ಫೌಲ್ಸ್ಗೆ ಮತ್ತು ಕ್ವೈಲ್ಸ್ಗೆ, ಈ ಥರ ಬರ್ಡ್ಸ್ಗೆ ಕಾಂಟ್ಯಾಕ್ಟ್ ಆದಂಥ ಸಮಯದಲ್ಲಿ ರೆಸ್ಪಿರೇಟರಿ ಡ್ರಾಪಿಂಗ್ಸ್ ಆ್ಯಂಡ್ ಫಿಕಲ್ ಮೆಟೀರಿಯಲ್ ಡ್ರಾಪ್ ಆದಮೇಲೆ ಕಾಂಟ್ಯಾಕ್ಟ್ ಆಗಿ ಅವಕ್ಕೆ ರೋಗಗಳು ಕಾಣಿಸ್ಕೊಳ್ತವೆ. ಮತ್ತು ಅದು ಮನುಷ್ಯಗೆ ಹೇಗೆ ಬರುತ್ತೆ ಅಂತಂದರೆ, ಅತ್ಯಂತ ಕ್ಲೋಸ್ ಕಾಂಟ್ಯಾಕ್ಟಲ್ಲಿ ಇದ್ದಂಥವ್ರಿಗೆ, ಪೋಲ್ಟ್ರಿ ಫಾರ್ಮ್ಗಳಲ್ಲಿ ಕೆಲಸ ಮಾಡೋವಂಥವ್ರಿಗೆ, ನೇರವಾಗಿ ಪೋಲ್ಟ್ರಿ ಡ್ರೆಸ್ಸಿಂಗ್ ಮಾಡೋವಂಥವ್ರಿಗೆ, ನಿಕಟ ಸಂಪರ್ಕ ಇರೋವಂಥ ಇವರಿಗೆ ಬರುತ್ತೆ. ಅದು ಏರೋಸಾಲ್ ಮುಖಾಂತರ ಬರ್ಬೋದು, ಗಾಳಿ ಮುಖಾಂತರ ಹೆಚ್ಚು ಹರಡುತ್ತೆ. ಇದು ಡೈರೆಕ್ಟ್ ಆ್ಯಂಡ್ ಇಂಡೈರೆಕ್ಟ್ ಮೆಥಡಲ್ಲಿ ಹರಡೋ ಚಾನ್ಸಸ್ ಇರುತ್ತೆ. ಅದು ಸಿವಿಯರಿಟಿ ಹೇಗಿರುತ್ತೆ? ಅದು ಬಂದಂಥ ಕ್ಷಣದಲ್ಲಿ ಎಲ್ಲರೂ ಸತ್ತೋಗ್ತಾರ ಅಥವಾ ಬರ್ಡ್ಸ್ಗಳೆಲ್ಲ ಸಾಯ್ತವ? ಇಲ್ಲ, 2 ಟೈಪ್ಸ್ ಇದೆ ಅದರಲ್ಲಿ. ಒಂದು ಹೈಲಿ ಪ್ಯಾಥೋಜೆನಿಕ್ ಏವಿಯನ್ ಇನ್ಫ್ಲುಯೆನ್ಸಾ, ಲೋ ಪ್ಯಾಥೋಜೆನಿಕ್ ಏವಿಯನ್ ಇನ್ಫ್ಲುಯೆನ್ಸಾ ಅಂತಿದೆ. ಇದು ಹೈಲಿ ಪ್ಯಾಥೋಜೆನಿಕ್ ಏವಿಯನ್ ಇನ್ಫ್ಲುಯೆನ್ಸಾದಲ್ಲಿ 100% ಮಾರ್ಟಾಲಿಟಿ ಇರುತ್ತೆ. ಏನು ಮಾರ್ಟಾಲಿಟಿ ಅಂದರೆ ಎಲ್ಲವೂ ಕೂಡ ಬಂದಂಥ ಎಲ್ಲ ಬರ್ಡ್ಸ್ಗಳು ಕೂಡ ಸತ್ತೋಗ್ತವೆ. ಲೋ ಪ್ಯಾಥೋಜೆನಿಕ್ ಮಾರ್ಟಾಲಿಟಿಯಲ್ಲಿ ಲೋ ಪ್ಯಾಥೋಜೆನಿಕ್ ಏವಿಯನ್ ಇನ್ಫ್ಲುಯೆನ್ಸಾದಲ್ಲಿ ಮಾರ್ಟಾಲಿಟಿ ಇರೋದಿಲ್ಲ, ಸಿಮ್ಟಮ್ಸ್ ಇರ್ತದೆ. ಸಿಮ್ಟಮ್ಸ್ ನೋಡಿದ ತಕ್ಷಣ ನಾವು ಪ್ರಿಕಾಷನ್ಸ್ ತೊಗೊಂಡು ನಾವು ಫಾರಮಲ್ಲಿ ಇರ್ಬೋದು ಅಥವಾ ವರ್ಕರ್ಸ್ಗಿರ್ಬೋದು, ನಾವು ಸ್ಯಾನಿಟೈಸೇಷನ್ಸು ಮತ್ತು ಇವನ್ನ ನಾವು ತಕ್ಷಣವೇ ಹೇಳಬೇಕಾಗತ್ತೆ. ಈಗ ನಾವು ಬಂದೇ ಬಿಡ್ತು, ಸಪೋಸ್ ಯಾವುದಾದ್ರು ಒಂದು ಡೆಡ್ ಬರ್ಡ್ಸು ಎಲ್ಲೋ ನಿಮಗೆ ಆಕಸ್ಮಿಕ ಸಿಕ್ಬಿಡುತ್ತೆ, ಅದನ್ನು ಮುಟ್ಟಕ್ಕೆ ಹೋಗಬಾರ್ದು. ಅದನ್ನು ತಕ್ಷಣ ನೀವು ನೋಡಿದರೆ ಅದನ್ನು ಹತ್ತಿರದ ಪಶುವೈದ್ಯರಿಗೆ ತಲುಪಿಸ್ಬೇಕು. ಆ ಪಶುವೈದ್ಯರು ಏನು ಮಾಡ್ತಾರೆ ಅಂದರೆ, ನಮಗೆ ಹತ್ತಿರದ IH&D ಲ್ಯಾಬ್ ಅಂತಿದೆ ಎಲ್ಲಿ ಬೆಂಗಳೂರಲ್ಲಿ, ಅಲ್ಲಿ ಕಳಿಸ್ಬೇಕು. ಅವರು ಕೋಳಿಯಲ್ಲಿದ್ದಂತಹ ಫಿಕಲ್ ಮೆಟೀರಿಯಲ್ಲು, ರೆಸ್ಪಿರೇಟರಿ ಮೆಟೀರಿಯಲ್ಸು ಇವನ್ನ ತೆಗೆದು ಭೂಪಾಲಿಗೆ ಕಳಿಸ್ತಾರೆ. ಭೂಪಾಲಲ್ಲಿ ಒಂದು ಸ್ಪೆಸಿಫಿಕ್ ಲ್ಯಾಬ್ ಇದೆ. ಆ ಲ್ಯಾಬಲ್ಲಿ ವೈರಸ್ ಐಡೆಂಟಿಫೈ ಮಾಡ್ತಾರೆ. ಇದು ಆ ಲ್ಯಾಬಲ್ಲಿ ತಮಗೆ ಗೊತ್ತಾಗುತ್ತೆ H5N1 ಬಂದಿದೆ. ಆದರೆ ಅದು ಕೋಳಿ ಜ್ವರ, ಅದು ಇನ್ನೊಂದು ಹೆಸರು ಕೂಡ ಇದೆ, ಫೌಲ್ ಪ್ಲೇಗ್ ಅಂತಲೂ ಕೂಡ ಹೇಳ್ತಾರೆ, ಇನ್ಫ್ಲುಯೆನ್ಸಾ ವೈರಸ್ ಅಂತಲೂ ಕೂಡ ಹೇಳ್ತಾರೆ. ಬೇರೆ ಬೇರೆ ನಾಮಿನಿಕ್ಲೇಚರ್ ಇದೆ. ಬಟ್ ಆದರೆ ಕಂಡ ತಕ್ಷಣ ನಾವೇನು ಮಾಡಬೇಕು, ಫಾರಮ್ಗಳಲ್ಲಿ ಬಯೋಸೆಕ್ಯೂರಿಟಿ ಮೆಷರ್ಸನ್ನು ಜಾಸ್ತಿ ಮಾಡಬೇಕು. ಬಯೋಸೆಕ್ಯೂರಿಟಿ ಮೆಷರ್ಸ್ ಅಂತಂದ್ರೇನು? ಒಳಗೆ ಬಂದಂಥವ್ರನ್ನ, ವಿಸಿಟರ್ಸ್ನ, ಲೇಬರ್ಸ್ನ, ಎಂಪ್ಲಾಯೀಸ್ನ, ಅಲ್ಲಿ ಓನರ್ಸ್ನ ಇರ್ಬೋದು, ಎಲ್ಲರೂ ಕೂಡ ಸ್ಕ್ರೀನಿಂಗ್ ಮಾಡಬೇಕು.
ಸ್ಕ್ರೀನಿಂಗ್ ಮಾಡಿ ಆದಮೇಲೆ ಒಳಗೆ ಬರುವಾಗ ಅವರಿಗೆ ಕಂಪ್ಲೀಟ್ ಸ್ಯಾನಿಟೈಸೇಷನ್ ಮಾಡಬೇಕು. ಫಾರಮ್ ಎಂಟ್ರೆನ್ಸಲ್ಲಿ ಡಿಪ್ಪಿಂಗ್ಸ್ ಅಂತ ಮಾಡ್ತಾರೆ, ಫುಡ್ ಡಿಪ್ಪಿಂಗ್ಸ್ ಮಾಡ್ತಾರೆ. ವೆಹಿಕಲ್ ಬಂದಂಥ ಸಮಯದಲ್ಲಿ ವೆಹಿಕಲ್ ಕ್ಯಾರಿ ಮಾಡಿರ್ಬೋದು, ವೆಹಿಕಲ್ ಟೈರ್ಗಳು ಡಿಪ್ಪಿಂಗ್ ಆಗಬೇಕು, ಅವು ಡಿಪ್ಪಿಂಗ್ ಮಾಡಿಸ್ತಾರೆ. ಹೊರಗಡೆ ಎಂಟ್ರ್ ಆಗುವಾಗ ಬಟ್ಟೆಗಳನ್ನು ಬದಲಾಯಿಸಿ ಫಾರಮ್ ಒಳಗೆ ಕಳಿಸೋಂಥ ಕೆಲಸಗಳನ್ನು ಮಾಡಬೇಕು. ಕ್ವಾರಂಟೈನ್ ಮೆಷರ್ಸ ಭಾಳ ಅಚ್ಚುಕಟ್ಟಾಗಿ ಮಾಡಿದರೆ ಇದು ಇಂಥ ರೋಗಗಳನ್ನು ತಡಿಬೋದು. ಆಮೇಲೆ ನಮಗೆ ಏನಾದರೂ ಅನುಮಾನ ಬಂತು, ಈಗ ಏರೋಸಾಲ್ಸ್ ಮುಖಾಂತರ ಬರ್ಡ್ಸು ಆ ಫಾರಮ್ ಮುಖಾಂತರ ಹಾದುವಂಥ ಸಮಯದಲ್ಲಿ ಏನಾದರೂ ಏರ್ ಡ್ರಾಪಿಂಗ್ಸ್ ಬಿಟ್ಟು ಹೋಗಿದರೆ ಹಾಗಾಗಿಯೇ ಸ್ಯಾನಿಟೈಸೇಷನ್ ಮಾಡ್ತಾ ಇರಬೇಕು. ವೀಕ್ಲಿ ಒನ್ಸ್ ಇರ್ಬೋದು. ಈ ಥರ ಕ್ವಾರಂಟೈನ್ ಮೆಷರ್ಸನ್ನು ಅತ್ಯಂತ ಅಚ್ಚುಕಟ್ಟಾಗಿ ಮಾಡಿದ್ದೇ ಆದಲ್ಲಿ ಈ ರೋಗವನ್ನು ತಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಸಪೋಸ್ ಬಂದಿದೆ ಅಕಸ್ಮಾತಾಗಿ ನಮಗೆ ಗೊತ್ತೇ ಆಗೋದಿಲ್ಲ. ಈಗ ನಮ್ಮ ಫಾರಮ್ಗಳಲ್ಲಿ ರೋಗ ಬಂದಿರ್ಬೋದು, ಬಂದಂಥ ಕೋಳಿಗಳನ್ನು ನಮ್ಮ ಶಾಪ್ಸ್ಗೆ ಸಪ್ಲೈ ಮಾಡಿ ಶಾಪ್ಸಿಂದ ಗ್ರಾಹಕ ತಿಂದಿರ್ಬೋದು. ಇದನ್ನು ನಮಗೆ ತೊಂದರೆ ಆಗಲ್ವಾ ಅಂತ ನೀವು ಕ್ವಶನ್ಸ್ ಮಾಡ್ಬೋದು. ಆದರೆ ನೀವು ನಮ್ಮ ಇಂಡಿಯನ್ ಮೆಥಡ್ ಆಫ್ ಕುಕ್ಕಿಂಗ್ ಇದೆಯಲ್ಲ, ಭಾಳ ಒಳ್ಳೆ ಕಲ್ಚರು. ನಾವು ಯಾರೂ ಕೂಡ ಬೇಯಿಸ್ದೇ ತಿನ್ನೋದಿಲ್ಲ. ಅದನ್ನು ಕನಿಷ್ಠ 100 ಡಿಗ್ರಿಗಿಂತ ನಂತರ 150 ಡಿಗ್ರಿ ಒಳಗಡೆ ಅದನ್ನು ಬೇಯಿಸಿ ತಿಂತೀವಿ. ಬೇಯಿಸಿ ತಿನ್ನೋದ್ರಿಂದ ಈ ವೈರಸ್ಸು ಸತ್ತೋಗುತ್ತೆ. ಈ ವೈರಸ್ ಸಾಮಾನ್ಯವಾಗಿ 40 ಡಿಗ್ರಿ 50 ಡಿಗ್ರಿಗೇ ಸತ್ತೋಗುತ್ತೆ. ಈ ವೈರಸ್ಸು ಭಾಳ ಫ್ರಜೈಲ್ ಅಂತ ಕೂಡ ನಾವು ಅದು ಹೇಳ್ತೀವಿ. ಇದು ಬೇಯಿಸಿ ತಿನ್ನೋದ್ರಿಂದ ತಕ್ಷಣ ಸತ್ತೋಗುತ್ತೆ. ಸಾಮಾನ್ಯವಾಗಿ ಯಾರು ಹಸಿ ಮೊಟ್ಟೆ ತಿಂತಾರೆ, ಯಾರು ಒಂದು ಬೇಯಿಸ್ದೇ ಮಾಂಸವನ್ನು ತಿಂತಾರೆ ಅಂದರೆ ನಿಮಗೆಲ್ಲ ಗೊತ್ತಿದೆ. ಕೆಲವರು ಜಿಮ್ ಮಾಡೋವಂಥವ್ರು, ಕೆಲವರು ಕುಸ್ತಿಪಟುಗಳು, ಇವರೆಲ್ಲ ನಾವು ಬೇಯಿಸೋದ್ರಿಂದ ಅದರಲ್ಲಿರೋಂಥ ಎಲ್ಲ ನ್ಯೂಟ್ರಿಷನ್ ಕೂಡ ಲಾಸ್ ಆಗ್ಬೋದು, ನಾವು ಹಾಗೇ ತಿಂದರೆ ಎಲ್ಲ ನ್ಯೂಟ್ರಿಷನು ನಮಗೆ ಸಿಗ್ತವೆ ಅನ್ನೋ ಒಂದು ಇದರಲ್ಲಿ ತಿಂತಾ ಇರ್ತಾರೆ. ಅದು ತಪ್ಪು. ಅದು ಆ ಥರ ಮಾಡಬಾರ್ದು. ಅದು ಉತ್ತಮ ಕ್ರಮ ಅಂದರೆ ಮೊಟ್ಟೆಯನ್ನಾಗಲಿ ಮಾಂಸವನ್ನಾಗಲಿ ಚೆನ್ನಾಗಿ ಬೇಯಿಸೇ ತಿನ್ನಬೇಕು. ತಿನ್ನೋದ್ರಿಂದ ಈ ರೋಗವನ್ನು ತಡೀಬೋದು. ಸಾಮಾನ್ಯವಾಗಿ ನಾವು ಒಂದು ಸರಿ ಮಾಂಸವನ್ನು ಬೇಯಿಸೋದಕ್ಕೆ ಹೊರಟಾಗ ಅಥವಾ ಯಾವುದೇ ವಸ್ತುವನ್ನು ನಮ್ಮ ಕಲ್ಚರಲ್ಲಿ ಬೇಯಿಸೋದಕ್ಕೆ ಹೊರಟಾಗ ಮಿನಿಮಮ್ 100 ಡಿಗ್ರಿಯಲ್ಲಿ ಇರುತ್ತೆ. 100 ಡಿಗ್ರಿ ನಂತರ ಬಾಯ್ಲ್ ಆಗುತ್ತೆ, 150 ಡಿಗ್ರಿವರೆಗೂ ಕುದೀತಾ ಇರುತ್ತೆ. ಸೊ ಹಾಗಾಗಿ ಈ ರೋಗವನ್ನು ಅತ್ಯಂತ ಬಂದಿದ್ರೂ ಕೂಡ, ಕೋಳಿಗಳಲ್ಲಿ ತಾವು ಗಮನಿಸಿದ್ರೂ ಕೂಡ ಇದನ್ನು ಬೇಯಿಸೋದ್ರಿಂದ ನಾವು ಅದು ಸಾಯಿಸ್ಬೋದು ವೈರಸ್ಸನ್ನು. ಸೊ ಸಾಮಾನ್ಯವಾಗಿ ನಾವು ಇನ್ನೂ ಕೂಡ ಕೆಲವರು ಏನು ಮಾಡ್ತಾರೆ, ಮಕ್ಕಳಿಗೆ ಬರ್ಬೋದು, ತಾವು ಮನುಷ್ಯರಿಂದ ಮನುಷ್ಯರಿಗೆ ಹರಡ್ಬೋದು ಅನ್ನೋ ಭಾವನೆ ಇರುತ್ತೆ. ಸಾಮಾನ್ಯವಾಗಿ ಇದುವರೆಗೆ ಮನುಷ್ಯರಿಂದ ಮನುಷ್ಯರಿಗೆ ಹರಡಿದಂಥ ಇತಿಹಾಸ ನಾವೆಲ್ಲೂ ಕಂಡಿಲ್ಲ. ನಾವು ಪ್ರಾಣಿಗಳಿಂದ ಮನುಷ್ಯಗೆ ಬಂದಿದೆ. ಇಲ್ಲಿ ಏನಾಗುತ್ತೆ, 3 ಪ್ರಾಣಿಗಳು ರಿಲೇಟೆಡ್ ಆಗ್ತವೆ: ಹಂದಿ, ಕೋಳಿ, ಬೆಕ್ಕು ಮತ್ತು ಮನುಷ್ಯರು. ಸಮ್ಟೈಮ್ ಏನಾಗುತ್ತೆ, ಈ ಹೈಲಿ ಪ್ಯಾಥೋಜೆನಿಕ್ ಏವಿಯನ್ ಇನ್ಫ್ಲುಯೆನ್ಸಾ ಅಂತ ಹೇಳಿದೆ, ಅದೇನಾಗುತ್ತೆ, ಅಲ್ಲಿ ನಮ್ಮಲ್ಲಿ ಒಂದು ವೈರಸ್ಗಳು HYN1 ಅಂತ ಹೇಳಿದೆ ನಿಮಗೆ. ಅಂದರೆ ಹೆಚ್ಚಿನ ಒಂದು ಪ್ರಭೇದಗಳು 16 ಇರ್ತವೆ, ಎನ್ನಿನ ಪ್ರಭೇದಗಳು 9 ಇರ್ತವೆ. ಇವು ಯಾವ ಅವತಾರ ಬೇಕಾದ್ರೂ ತಾಳ್ತವೆ. ಅದಕ್ಕೆ ಏನಂತೀವಿ ಅಂದರೆ ಜೆನೆಟಿಕ್ ಡ್ರಿಫ್ಟ್ ಆ್ಯಂಡ್ ಶಿಫ್ಟ್ ಅಂತ ಹೇಳ್ತೀವಿ. ಜೆನೆಟಿಕ್ ಶಿಫ್ಟ್ ಅಂತಂದರೆ ಏನು, ಸಂಪೂರ್ಣವಾಗಿ ಅವತಾರವನ್ನು ಬದಲಾಯಿಸೋದು. ನಾವು ವೈರಸ್ಗಳು ಏನು ಮಾಡ್ತೇವೆ, ಕೋಳಿಯಿಂದ ಮನುಷ್ಯರ ವೈರಸ್ ಇರಲ್ಲಂಥ ಪ್ರೋಟೀನ್ ಜೊತೆ ಎಂಟ್ರ್ ಆಗಿಬಿಟ್ಟು ಮಿಕ್ಸ್ ಆಗಿಬಿಟ್ಟು ಕಂಬೈಂಡ್ ಆಗಿ ಒಂದು ಸಂಘವನ್ನು ಕಟ್ಟಿದಂಗೆ ಮಾಡ್ಕೊಂಡು ಅವೇ ಸ್ಟ್ರಾಂಗ್ ಆಗಿ ಅವನು ಮಾರಣಾಂತಿಕವಾದಂಥ ಕಾಯಿಲೆ ಬರೆಸೋಷ್ಟು ಶಕ್ತಿಯನ್ನು ಹೊಂದಿರ್ತವೆ. ಅದಕ್ಕೆ ಶಿಫ್ಟ್ ಅಂತ ಹೇಳ್ತಾರೆ. ಡ್ರಿಫ್ಟ್ ಅಂದರೆ ಕಡಿಮೆ ಪ್ರಮಾಣದಲ್ಲಿ ಬದಲಾವಣೆ ಆಗ್ತಾ ಹೋಗ್ತಾ ಇರುತ್ತೆ. ಏನು ಕಡಿಮೆ ಪ್ರಮಾಣ ಅಂದರೆ ಒಂದು ರೂಪಾಂತರಗೊಳ್ಳೋದು. ಕೆಲವು ವೈರಸ್ಸು, ವ್ಯಾಕ್ಸಿನ್ಸು, ಪ್ರೋಟೀನ್ಗಳು ಸಣ್ಣದಾಗಿ ರೂಪಾಂತರಗೊಂಡು ಮೈಲ್ಡ್ ಫಾರ್ಮ್ ಆಫ್ ಏವಿಯನ್ ಇನ್ಫ್ಲುಯೆನ್ಸನ್ನು ಬರೆಸ್ತವೆ. ಅದು ಆ ಬರ್ಡ್ ಫ್ಲೂ ಅಷ್ಟೊಂದು ಮಾರಣಾಂತಿಕವಾಗಿರಲ್ಲ. ಅಂಥ ಸಮಯದಲ್ಲಿ ನೇರವಾಗಿ ಅದನ್ನು ನಾವು ಕಂಡುಹಿಡಿದು ಟ್ರೀಟ್ಮೆಂಟ್ ಮಾಡ್ಬೋದು. ಇದಕ್ಕೆ ಟ್ರೀಟ್ಮೆಂಟೇ ಇಲ್ವಾ ಅಂತ ಅಂದ್ಕೊಂಡ್ರೆ ಟ್ರೀಟ್ಮೆಂಟು ಇದೆ. ಟ್ರೀಟ್ಮೆಂಟು ಸಾಮಾನ್ಯವಾಗಿ ಕಡಿಮೆ. ವೈರಲ್ ಫೀವರ್ಗೆ ಟ್ರೀಟ್ಮೆಂಟ್ ಇರೋದಿಲ್ಲ. ಬಂದಂಥ ಸಮಯದಲ್ಲಿ ತಕ್ಷಣ ಒಂದು ಆಂಟಿವೈರಲ್ ಡ್ರಗ್ಸನ್ನು ಹಾಕ್ಕೊಳ್ಬೋದು. ಈಗ ಮನುಷ್ಯರಲ್ಲೂ ಕೂಡ ವೈರಲ್ ಫೀವರ್ ಬಂದಾಗ ಟ್ಯಾಮಿ ಫ್ಲೂ ಹಾಕ್ತಾರೆ, ರೆಮಿಡಿಸಿವಿರ್ ಅಂತ ಈ ಕರೋನಾ ಟೈಮಲ್ಲಿ ಯೂಸ್ ಮಾಡ್ತಾಯಿದ್ರು. ಅಂಥದ್ದೇ ಒಂದು ವೈರಲ್ ಡ್ರಗ್ಗು ನಮ್ಮಲ್ಲೂ ಕೂಡ ಇದೆ. ರೆಸಲ್ಟಾಮಿರ್ ಅಂತೇಳಿ ಒಂದು ಡ್ರಗ್ ಇದೆ, ಆಂಟಿವೈರಲ್ ಡ್ರಗ್ ಇದೆ. ದಟ್ ಕ್ಯಾನ್ ಬಿ ಯೂಸ್ಡ್ ಫಾರ್ ಟ್ರೀಟಿಂಗ್ ದಿ ಕೇಸು. ಈ ಥರ ನಾವು ಮಾಡ್ಬೋದು. ಫಾರಮಲ್ಲಿ ಏನೇನೆಲ್ಲ ಕ್ರಮ ತಗೊಳ್ಬೋದು ಇದು ಬಂದಂಥ ಸಮಯದಲ್ಲಿ ಪ್ರಿವೆಂಟ್ ಮಾಡೋದಕ್ಕೆ? ಇದಕ್ಕೆ ಆಗೋದೇ ಇಲ್ವಾ? ನಮ್ಮ ದೇಶದಲ್ಲಿ ತುಂಬ ಹರಡಿದೆಯಾ ಅಂತಂದರೆ ನಮ್ಮ ದೇಶದಲ್ಲಿ ಅಷ್ಟೊಂದು ಮಾರಣಾಂತಿಕವಾಗಿ ಇನ್ನೂ ಹರಡಿಲ್ಲ. ಯಾವ ಪೋಲ್ಟ್ರಿ ಉದ್ಯಮದವರು ಕೂಡ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಕನ್ಸ್ಯೂಮರ್ಸು ಕೂಡ ಏನು ಮಾಡಬೇಕು ಅಂತಂದರೆ ಒಳ್ಳೆ ಕ್ವಾಲಿಟಿ ಮೀಟನ್ನು ಪರ್ಚೇಸ್ ಮಾಡಬೇಕು. ಅದನ್ನು ಪರ್ಚೇಸ್ ಮಾಡಿದಲ್ಲಿ ಬೇಯಿಸಿ ತಿನ್ನಬೇಕು. ಹಾಗಾಗಿ ಸೋಪನ್ನು ಯೂಸ್ ಮಾಡಿಕೊಂಡು ಕೈನ ತೊಳಿತಿರಬೇಕು, ಬಿಸಿ ನೀರಲ್ಲಿ ಬಳಸ್ತಾ ಇರಬೇಕು. ಆವಾಗ ಈ ರೋಗವನ್ನು ತಡಿಬೋದು. ಬಂದಂಥ ಸಮಯದಲ್ಲಿ ತಕ್ಷಣದಲ್ಲೇ ನಮ್ಮ ವೈಜ್ಞಾನಿಕವಾಗಿ ಸಲಹೆ ಕೊಡುವಂತಹ ಪಶುವೈದ್ಯರಿರ್ತಾರೆ, ವಿಜ್ಞಾನಿಗಳಿದ್ದಾರೆ, ಡಾಕ್ಟರ್ಸ್ಗಳನ್ನು ಕಾಂಟ್ಯಾಕ್ಟ್ ಮಾಡಿದರೆ ಇದನ್ನು ತಡಿಬೋದು.